ಸಿಲಿಕಾನ್ ಸಿಟಿ ಜನರ ನಿದ್ದೆಗೆಡಿಸಿದ ತರಕಾರಿ ದರ ಟೊಮ್ಯಾಟೋ ಸೇರಿ ಇತರ ತರಕಾರಿಗಳ ದರ ಗಗನಮುಖಿಯಾಗಿದೆ ಗ್ರಾಹಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ ತರಕಾರಿ ಬೆಲೆ ಸಿಲಿಕಾನ್ ಸಿಟಿ ಜನರ ನಿದ್ದೆಗೆಡಿಸಿದೆ ತರಕಾರಿ ದರ ಟೊಮ್ಯಾಟೋ ಸೇರಿ ಇತರ ತರಕಾರಿಗಳ ದರ ಏರಿಕೆಯಾಗಿದೆ ಗ್ರಾಹಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ ತರಕಾರಿ ಬೆಲೆ 1 ಕೆಜಿ ನುಗ್ಗೆಕಾಯಿಗೆ ಬರೋಬ್ಬರಿ 350 ರೂಪಾಯಿ मूलंगी केजी के 120 रूपाय क्यारेट 120 रूपाय बटाणी 60 रूपाय आलूगड्डे केजी के 60 रूपाय बदनेकाई 120 रूपाय कैप्सिकम 120 रूपाय बीन्स हसी मेणसिनकाई सह 120 रूपाय बेंडेकाई 100 रूपाय आगिदे केजी अकालिक मळेयिंद तरकारी दर गगनमुखी आगिदे तरकारी खरीदिगे मीनामेष एणिसुत्तिद्दारे जन ಯಾವ ತರಕಾರಿ ಮುಟ್ಟಿದ್ರೂ 100 ರೂಪಾಯಿಗಿಂತ ಕಡಿಮೆ ಇಲ್ಲ 1 ಕೆಜಿ ನುಗ್ಗೆಕಾಯಿಗೆ ಬರೋಬ್ಬರಿ 350 ರೂಪಾಯಿ ಮೂಲಂಗಿ ಕ್ಯಾರೆಟ್ ಕ್ಯಾಪ್ಸಿಕಂ ಬದನೆಕಾಯಿ ಬೀನ್ಸ್ ಹಸಿಮೆಣಸಿನಕಾಯಿ ಬೆಂಡೆಕಾಯಿ ಎಲ್ಲವೂ 100 ರ ಗಡಿ ದಾಟಿ ಹೋಗಿದೆ ಅಕಾಲಿಕ ಮಳೆ ಕೊಟ್ಟಂತ ಹೊಡೆತ ಇದು ತರಕಾರಿ ಖರೀದಿ ಮಾಡೋದಕ್ಕೆ ಜನ ಭಯ ಬೀಳೋ ಪರಿಸ್ಥಿತಿ ಈಗ ಮಾರುಕಟ್ಟೆಯಲ್ಲಿ ತರಕಾರಿ ಬೆಲೆ ಯಾವ ರೀತಿ ಏರಿಕೆ ಆಗಿದೆ ಗ್ರಾಹಕರು ಹೇಗೆ ನೆಟ್ಟುಸಿರು ಬಿಡ್ತಾ ಇದ್ದಾರೆ ಇವೆಲ್ಲದರ ಬಗ್ಗೆ ನಮ್ಮ ಪ್ರತಿನಿಧಿ ಮಮತಾ ವಿವರಣೆ ಕೊಟ್ಟಿದ್ದಾರೆ ಬನ್ನಿ ನೋಡೋಣ ಎಡೆಬಿಡದೆ ಸುರಿಯುತ್ತಿರುವಂತ ಮಳೆ ಅವಾಂತರ ಒಂದೆಡೆ ಆದರೆ ಇನ್ನೊಂದೆಡೆ ದಿನೇ ದಿನೇ ತರಕಾರಿ ದರ ಗಗನಕ್ಕೇರ್ತಾ ಇದೆ ಇದೀಗ ಮಳೆ ಒಂದು ಏನು ಎಡೆಬಿಡದೆ ಸುರಿತಾ ಇರುವಂತ ಹಿನ್ನೆಲೆಯಿಂದಾಗಿ ದಿನದಿಂದ ದಿನಕ್ಕೆ ತರಕಾರಿ ದರ ಜಾಸ್ತಿ ಆಗ್ತಾನೆ ಇದೆ ಹೇಗಪ್ಪ ತರಕಾರಿ ತಗೊಳ್ಳೋದು ಅನ್ನುವಂತ ಯೋಚನೆಯಲ್ಲಿ ಜನ ಇದ್ದಾರೆ ಗ್ರಾಹಕರಂತೂ ಕಂಗಾಲಾಗಿದ್ದಾರೆ ಸದ್ಯಕ್ಕೆ ನಾವು ಮಾರ್ಕೆಟ್ ಅಲ್ಲಿ ಇದ್ದೀವಿ ಮಲೇಶ್ವರಂ ಮಾರ್ಕೆಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ ತರಕಾರಿ ವೆರೈಟಿ ತರಕಾರಿಗಳು ಇದ್ದಾವೆ ಆದರೆ ತರಕಾರಿಯನ್ನ ತಗೆದುಕೊಳ್ಳೋದಿಕ್ಕೆ ಮಾತ್ರ ಜನ ಹಿಂದೇಟು ಹಾಕ್ತಾ ಇದ್ದಾರೆ ಯಾಕಂತಂದ್ರೆ ಸಿಕ್ಕಾಪಟ್ಟೆ ತರಕಾರಿ ದರ ಜಾಸ್ತಿ ಆಗಿರುವಂತದ್ದು ಈಗಾಗಲೇ ಏನು ಮಳೆ ದಿನೇ ದಿನೇ ಮಳೆ ಬೀಳ್ತಾನೆ ಇದೆ ಹಾಗಾಗಿ ಈ ಮಳೆಯಿಂದಾಗಿ ಬೆಳೆ ಕೂಡ ನಾಶ ಆಗಿದೆ ಹಾಗಾಗಿ ಒಂದು ಕಡೆ ಟೊಮೆಟೋ ದರನೇ ಜಾಸ್ತಿ ಆಗಿತ್ತು ಅನ್ನುವಂತದ್ದು ಆಗಿತ್ತು ಬೀನ್ಸ್ ಇರಬಹುದು ಬೆಂಡೆಕಾಯಿ ಮೂಲಂಗಿ ಬದನೆಕಾಯಿ ಕ್ಯಾಪ್ಸಿಕಂ ಇರಬಹುದು ಕ್ಯಾರೆಟ್ ಈಗ ಪ್ರತಿಯೊಂದು ತರಕಾರಿ ದರವೂ ಕೂಡ ಗಗನಕ್ಕೇರಿರುವಂತದ್ದು 100 ರ ಗಡಿ ದಾಟಿದೆ ಪ್ರತಿ ತರಕಾರಿಯ ದರವೂ ಕೂಡ ಕೆಜಿಗೆ 100 ರಿಂದ 120 ರೂಪಾಯಿ ವರೆಗೂ ಆಗಿರುವಂತದ್ದು ಹಾಗಾಗಿ ಹೇಗೆ ಈ ತರಕಾರಿಯನ್ನು ತಗೆದುಕೊಳ್ಳೋದು ಅನ್ನುವಂತದ್ದು ಗ್ರಾಹಕರಿಗೆ ಚಿಂತೆಯಾಗಿದೆ ಆದರೂ ಕೂಡ ಒಂದು ಕೆಜಿ ತಗೊಳ್ಳುವಲ್ಲಿ ಒಂದು 1/2 ಕೆಜಿ ಆದರೂ ತಗೊಳ್ಳಲೇಬೇಕು ಅನ್ನುವಂತದ್ದು ಜನ ಗ್ರಾಹಕರಲ್ಲಿ ಇರುವಂತದ್ದು ಸ್ವಲ್ಪ ಸ್ವಲ್ಪ ಅಂತ ತಗೊಂಡು ಪರ್ಚೇಸ್ ಮಾಡ್ತಾ ಇದ್ದಾರೆ ಇನ್ನು ವ್ಯಾಪಾರಿಗಳು ಕೂಡ ನಮ್ಮ ಜೊತೆಗೆ ಇದ್ದಾರೆ ಏನು ಹೇಳ್ತಾರೆ ಯಾಕೆ ಇಷ್ಟೊಂದು ದರ ಏರಿಕೆ ಆಯಿತು ಅನ್ನೋದನ್ನ ಕೇಳೋಣ ಸರಿಗ ತರಕಾರಿ ಎಲ್ಲವೂ ಕೂಡ ವೆರೈಟಿ ತರಕಾರಿಗಳಿದ್ದಾವೆ ಆದರೆ ಗ್ರಾಹಕರು ಬರ್ತಿದಾರಾ ತಗೊಳ್ಳೋದಕ್ಕೆ ಮತ್ತೆ ರೇಟ್ ಹೇಗಿದೆ ಅಂತ ರೇಟ್ 100 120 ಮಾರ್ಕೆಟ್ ಅಲ್ಲಿ 120 ರೂಪಾಯಿ ಕೆಜಿ ಇಲ್ಲಿ 1/2 ಕೆಜಿ 30 ರೂಪಾಯಿ ಆಗ್ತದೆ ನಮಗೆ ಏನು ವರ್ಕೌಟ್ ಆಗ್ತಾ ಇಲ್ಲ ಯಾವಾಗಿಂದ ತರಕಾರಿ ವ್ಯಾಪಾರ ಮಾಡ್ತಾ ಇದೀವಿ ಅಂತ ಆಗ್ತಾ ಇದೀವಿ ಅಷ್ಟೇ ಎಲ್ಲಾನು ಬೆಲೆ ಜಾಸ್ತಿ ಇದೆ ಕ್ಯಾರೆಟ್ 80 ರೂಪಾಯಿ ಇದೆ ಮಾರ್ಕೆಟ್ ಅಲ್ಲಿ ನಾವು 100 ರೂಪಾಯಿ ಆಗ್ತಾ ಇದೀವಿ ಸೌತೆಕಾಯಿ 20 ರೂಪಾಯಿ 25 ರೂಪಾಯಿ ಕೆಜಿ ಇದೆ ಅಲ್ಲಿ ನಾವು 30 ರೂಪಾಯಿ ಆಗ್ತಾ ಇದೀವಿ ಟೊಮೆಟೊ ಬಂದು 80 ರೂಪಾಯಿ 60 ರೂಪಾಯಿ ಆಗ್ತಾ ಇದೀವಿ ಹೂಕೋಸು ಎಲ್ಲ ಬೆಲೆ ತರಕಾರಿ ಎಲ್ಲ ಸಿಕ್ಕಾಪಟ್ಟೆ ಬೆಲೆ ಇದೆ 20,000 30,000 ತಗೊಂಡು ಹೋದ್ರೂ ಸಾಕಾಗಲ್ಲ ತರಕಾರಿಗೆ ಎಲ್ಲ ವಿಪರೀತ ಬೆಲೆ ಇದೆ ಗೆಡ್ಡೆಕೋಸು ಅಲ್ಲೇ 130 120 ರೂಪಾಯಿ ಕೆಜಿ ಇದೆ ಮೇಡಂ ತುಂಬಾ ಕಷ್ಟ ಇದೆ ಜನಗಳಿಗೆ ಕೊರೋನಾ ಬಂದ್ಬಿಟ್ಟು ಎಲ್ಲ ಪ್ರಾಬ್ಲಮ್ ಆಗಿದೆ ಬರಕ್ಕೆ ಜನ ಭಯ ಬೀಳ್ತಾರೆ 1/2 ಕೆಜಿ ಮೇಲೆ ಯಾರು ತಗೊಳ್ಳಲ್ಲ ಹಾಗಾಗಿ ಸ್ವಲ್ಪ ಆಗ್ತಿದೆ ತರಕಾರಿ ಈಗ ತರಕಾರಿ ದರ ಜಾಸ್ತಿ ಆಗೋದಿಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಜಾಸ್ತಿ ಮಳೆ ಬಂತು ಅನ್ನೋದೇನಾ ಅಥವಾ ಬೇರೆ ಏನಾದರೂ ರೀಸನ್ಸ್ ಇದೆಯಾ ಅಂತ ಮಳೆ ಬಂದಿದೆ ಇವಾಗೆಲ್ಲ ಈ ಸೀಸನ್ ಅಲ್ಲ ಬಟಾಣಿ ಸೀಸನ್ ಅಲ್ವಾ ಇವಾಗ ಬಟಾಣಿ ಸೀಸನ್ ಇಂದ ಕೆಜಿ 40 ರೂಪಾಯಿ ಮೇಲೆ ಯಾವುದು ಇರಲ್ಲ ಇವಾಗ ಹಾಗಾಗಿ 100 120 ರೂಪಾಯಿ ಇದೆ ಅಂದ್ರೆ ಮಳೆಯಿಂದನೇ ಕಾರಣ ಬೆಳೆ ಬರಬೇಕಲ್ವಾ ಅದರಿಂದ ಬೆಲೆ ಜಾಸ್ತಿ ಆಗಿದೆ ಬೆಂಗಳೂರಿನಿಂದ ಕ್ಯಾಮೆರಾ ಪರ್ಸನ್ ಸುಕೇಶ್ ಜೊತೆಗೆ ಮತ್ತೆ ಮರದಾಳ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.